So in the previous class, we have completed first type of random access protocol, that is Aloha. And Aloha itself has been divided into two types. One is the slotted Aloha and another one is the pure Aloha. On the basis of whether the transmission can be done at any moment of time or time has been divided into slots. Time is continuous or time has been divided into what we call as slots. Slots are divided on the basis of Aloha, pure Aloha and slotted Aloha are classified. Pure Aloha, whenever the user is ready with the data, he can transfer that data. In a slotted Aloha, the next slot begins. Nimhatra data, other antakshna than a transfer madlike agangila, fresh agi, hosado slot, time slot ready ago, varigu wait madbeko. A time slot ready agithi and know the intimate mado sarvagi and hene, one either the ping message will be circulated or else. As alarm will be used for indicating the beginning of new slot. A indication band tashna yar hatra data irutte avrin martare transfer martare. This is how the Aloha, pure Aloha and slotted Aloha is going to work. As in pure Aloha, to avoid the collisions, collide aagbardu one frame innond frame jothege ante heli erdu frame time daga one frame na transfer martivi, and because of that the throughput achieved there. Adrinda agi now packets eshtanna kalustevi avu eshtu hogi mutto exact agi another the ratio which is called as throughput is around only 18% ashte ada adanna now times agi slot madadaga prati ondu one frame time daga onde frame anna transfer madtivi erdu frame daga ondannalla and because of that the throughput is doubled in slotted Aloha because of time slotting. The throughput has been doubled in pure Aloha. All in one, 18.3 or 18.4% admit class. So that completes one type of random access protocol. And next we have is carrier sends multiple access protocols, which are called as CSMA, carrier sends multiple access protocol. It is the second set of random access protocol. What actually is carrier sends multiple access protocol means and what are the sub classifications of them, we'll study in today's class. Right? So second set of protocols are carrier sends multiple access protocols. Carrier sends multiple access protocols. A number of carrier sends protocols have been proposed and they have very long ago analyzed in detail. Baal hindane adane en madara detail agi study madevi. Okay, what actually is carrier sends? Carrier sends protocols andre eno? The protocols in which stations listen for a carrier, that is a transmission, and act accordingly are called carrier sends protocol. Yav particular protocol naga station sige carrier na sense madodu. Sense andra lane sense martara avaru antandre whether transmission is going on or no annodanna node other accordingly transmission aglikattittu antandre ಬೇರೆ ರೀತಿ ರಿಯಾಕ್ಟ್ ಮಾಡ್ತಾವು ಆಗ್ಲಿಕ್ಕತ್ತಿರ್ಲಿಲ್ಲ ಅಂತಂದ್ರೆ ಬೇರೆ ರೀತಿಯಾಗಿ ರಿಯಾಕ್ಟ್ ಮಾಡ್ತಾವು. ಸೊ ಅಂತ ಪ್ರೋಟೋಕಾಲ್ಸ್ ಗೆ ನಾವು ಏನಂತ ಕರಿತೀವಿ ಕ್ಯಾರಿಯರ್ ಸೆನ್ಸ್ ಪ್ರೋಟೋಕಾಲ್ಸ್ ಅಂತ ಕರೀತಾರೆ. ಅಂಡ್ ಮಲ್ಟಿಪಲ್ ಆಕ್ಸಸ್, ವೈ ನೇಮ್ ಮಲ್ಟಿಪಲ್ ಆಕ್ಸಸ್, ಯು ನೋ ಕ್ಯಾರಿಯರ್ ಸೆನ್ಸ್ ಅಂತ ಯಾಕೆ ಕರಿತೀವಿ ಅನ್ನೋದು ಗೊತ್ತಾಯ್ತು. ಮಲ್ಟಿಪಲ್ ಆಕ್ಸಸ್ ಮೀನ್ಸ್ ದ ಸೇಮ್ ಕಮ್ಯುನಿಕೇಶನ್ ಈಸ್ ಮೀಡಿಯಂ ಈಸ್ ಬೀಂಗ್ ಆಕ್ಸೆಸ್ಡ್ ಬೈ ಮಲ್ಟಿಪಲ್ ಸ್ಟೇಷನ್ಸ್. ಬಹಳಷ್ಟು ಸ್ಟೇಷನ್ಸ್ ಸೇಮ್ ಕ್ಯಾರಿಯರ್ ಅನ್ನ ಯೂಸ್ ಮಾಡೋದ್ರಿಂದ ಅದನ್ನ ಮಲ್ಟಿಪಲ್ ಆಕ್ಸಸ್ ಅಂತ ಕರೀತಾರೆ. ಕ್ಯಾರಿಯರ್ ಸೆನ್ಸ್ ಯಾಕಂತಾರೆ ಅಂದ್ರೆ ದೇ ಹ್ಯಾವ್ ದ ಕೆಪಾಸಿಟಿ ಆಫ್ ಸೆನ್ಸಿಂಗ್ ದ ಕ್ಯಾರಿಯರ್ ವೆದರ್ ದೇರ್ ಇಸ್ ಸಮಥಿಂಗ್ ಗೋಯಿಂಗ್ ಆನ್.
ಟ್ರಾನ್ಸ್ಮಿಷನ್ ಆಗ್ಲಿಕ್ಕತ್ತೈತೋ ಇಲ್ವೋ ಅನ್ನೋದನ್ನ ಡಿಟೆಕ್ಟ್ ಮಾಡೋ ಕೆಪಾಸಿಟಿ ಅದ. ಆ ಬೇಸಿಸ್ ಮೇಲೆ ಮುಂದೆ ಏನ್ ಆಕ್ಷನ್ಸ್ ತಗೋಬೇಕು ಅಂತ ಡಿಸೈಡ್ ಮಾಡಿ ಆಕ್ಷನ್ಸ್ ಅನ್ನ ತಗೊಂತಾವ. ಸೊ ದೇ ಆರ್ ಕಾಲ್ಡ್ ಆಸ್ ಕ್ಯಾರಿಯರ್ ಸೆನ್ಸ್ ಪ್ರೋಟೋಕಾಲ್ಸ್. ಓಕೆ, ಸೊ ಕ್ಯಾರಿಯರ್ ಸೆನ್ಸ್ ಪ್ರೋಟೋಕಾಲ್ಸ್ ಹ್ಯಾವ್ ಬಿನ್ ಕ್ಲಾಸಿಫೈಡ್ ಆಸ್ ಪರ್ಸಿಸ್ಟೆಂಟ್ ಅಂಡ್ ನಾನ್ ಪರ್ಸಿಸ್ಟೆಂಟ್. ವಾಟ್ ಈಸ್ ಪರ್ಸಿಸ್ಟೆಂಟ್ ಅಂಡ್ ವಾಟ್ ಈಸ್ ನಾನ್ ಪರ್ಸಿಸ್ಟೆಂಟ್? ಪರ್ಸಿಸ್ಟೆಂಟ್ ಪ್ರೋಟೋಕಾಲ್ಸ್ ಮೀನ್ಸ್ they act very greedily whenever they see that the carrier is busy. yavaga carrier busy ada anta gotagtiki avaga en martav. okay, innond swalp hot bit nodonu khali agidre transfer madanu ant helilla. if they sense it as busy, then what they will do is they will keep on sensing it until it becomes free. once sare adu busy ada anta gotaytu antandra bidangilla adan hange kelkoontirodu. yav moment nag adu free aagtiki ಈ ಸದ್ದ ಅದು ಫ್ರೀ ಆಗ್ಬೇಕು, ಅದನ್ನ ನಾನು ತಗೋಬೇಕು, ಅದನ್ನ ಅಸೆತನ ಅನ್ಸಂಗಿಲ್ಲ, ಇಟ್ಸ್ ಬೇರೆ ಯಾರು ತಗೋಬಾರ್ದು, ಅದು ನನಗೆ ಸಿಗ್ಬೇಕು ಅನ್ನೋ ಅಂತ ಅಟೆಂಪ್ಟ್ಸ್ ಈ ಪರ್ಟಿಕ್ಯುಲರ್ ಪ್ರೋಟೋಕಾಲ್ ನಾಗ ಆಗ್ತವೆ. ಸೊ ಇಟ್ ಇಸ್ ಕಾಲ್ಡ್ ಆಸ್ ಗ್ರೀಡಿ ಪ್ರೋಟೋಕಾಲ್. ವೆರ್ ಆಸ್ ನಾನ್ ಪರ್ಸಿಸ್ಟೆಂಟ್ ಇನ್ ದ ಸೆನ್ಸ್ ಇಫ್ ಇಟ್ ಸೆನ್ಸಸ್ ದಟ್ ದ ಕ್ಯಾರಿಯರ್ ಈಸ್ ಬ್ಯುಸಿ ದೆನ್ ಇಟ್ ವಿಲ್ ಬ್ಯಾಕ್ ಆಫ್. ಒಂದ್ ಸ್ವಲ್ಪ ಹೊತ್ತು ಖಾಲಿ ಕೊಡ್ತೈತಿ, ಆಮೇಲೆ ಒಂದ್ ಸ್ವಲ್ಪ ಹೊತ್ತಾಗಿಂದ ಮತ್ತೆ ಸೆನ್ಸ್ ಮಾಡ್ತೈತಿ. ಅವಾಗೂ ಬಿಸಿ ಇತ್ತು ಅಂದ್ರೆ ಮತ್ತೊಂದು ಸ್ವಲ್ಪ ಹೊತ್ತ ವೇಟ್ ಮಾಡ್ತೀವಿ. ಕಂಟಿನ್ಯೂಸ್ ಆಗಿ ಸೆನ್ಸ್ ಮಾಡಂಗಿಲ್ಲ, ಅದು ಖಾಲಿ ಆಗ್ಬೇಕು ನಾ ಯುಟಿಲೈಸ್ ಮಾಡ್ಕೋಬೇಕು ಅಂತಿಲ್ಲ. ಸೊ ದಟ್ ಈಸ್ ವೈ ದೇ ಆರ್ ಕಾಲ್ಡ್ ಆಸ್ ನಾನ್ ಪರ್ಸಿಸ್ಟೆಂಟ್. ಇನ್ ದ ಪರ್ಸಿಸ್ಟೆಂಟ್ ಇಟ್ ಸೆಲ್ಫ್ ಯು ಹ್ಯಾವ್ ಒನ್ ಪರ್ಸಿಸ್ಟೆಂಟ್ ಅಂಡ್ ಪಿ ಪರ್ಸಿಸ್ಟೆಂಟ್ ಪ್ರೋಟೋಕಾಲ್. ಸೊ ವಾಟ್ ಈಸ್ ಒನ್ ಪರ್ಸಿಸ್ಟೆಂಟ್ ಅಂಡ್ ವಾಟ್ ಈಸ್ ಪಿ ಪರ್ಸಿಸ್ಟೆಂಟ್ ವಿಲ್ ಸಿ. Okay, so when a station has data to send, yavaga station ige kalaslike data iddeyti aa time dali in procedures ne carry out martara. when a station has data to send, it first listens to the channel to see if anyone else is transmitting at that particular moment. yavaga adra hatra data iddeyti transfer madlike, avaga adu maduvanta first kelsa enu carrier anna sense martaiti. ಯಾರ್ ಯಾರಾದ್ರೂ ಬೇರೆದವರು ಡೇಟಾನ ಟ್ರಾನ್ಸ್ಫರ್ ಮಾಡ್ಲಿಕ್ಕತ್ತಾರೇನೋ. ಇಫ್ ದ ಚಾನಲ್ ಇಸ್ ಐಡಲ್, ಐಡಲ್ ಅಂದ್ರೆ ಅದ್ರ ಅರ್ಥ ಏನು, ಇದನ್ನ ಸೆನ್ಸ್ ಮಾಡಿದಾಗ ಏನು ಟ್ರಾನ್ಸ್ಮಿಷನ್ ಆಗ್ಲಿಕ್ಕತ್ತಿಲ್ಲ ಅಂತ ಹೇಳಿ ಗೊತ್ತಾಗ್ತೈತಿ. ಅಟ್ ದಟ್ ಟೈಮ್ ವಾಟ್ ಇಟ್ ಡಸ್ ಇಸ್ ದ ಸ್ಟೇಷನ್ ಸೆಂಡ್ಸ್ ಇಟ್ಸ್ ಡೇಟಾ. ಖಾಲಿ ಅದ ಐಡಲ್ ಅಂದ್ರೆ ಏನು, ಖಾಲಿ ಅದ ಚಾನಲ್ ಮೇಲೆ ಏನು ಮೂಮೆಂಟ್ ಇಲ್ಲ ಅಂತ ಅಂದಾಗ ಅದು ಏನ್ ಮಾಡ್ತೈತಿ, ತನ್ನ ಡೇಟಾನ ಕಳಿಸ್ತೈತಿ. ಅದರ್ವೈಸ್ ಇಫ್ ದ ಚಾನಲ್ ಈಸ್ ಬಿಸಿ, the station just waits until it become idle. adu khali agotanka en martiti kaayteti, yav riti kaayteti adu alle irteti, back off agirangila, it just keeps on sensing. then the station transmits the frame. aamele adu khali aad takshna immediately it becomes idle, it is going to transfer its frame. and if a collision occurs, ivaga nodri consider ಒಂದು ಚಾನಲ್ ನಾನು ಟ್ರಾನ್ಸ್ಫರ್ ಮಾಡ್ಲಿಕ್ಕತ್ತೀನಿ, ಎ ಅಂಡ್ ಬಿ ಬೋತ್ ಸೆನ್ಸ್ ದ ಕೇಬಲ್, ಬೋತ್ ಸೆನ್ಸ್ ದ ಕೇಬಲ್ ಅಂಡ್ ದೇ ಬೋತ್ ವಿಲ್ ನೋಟಿಸ್ ದಟ್ ಸಮ್ಒನ್ ಎಲ್ಸ್ ಇಸ್ ಯುಟಿಲೈಸಿಂಗ್ ದ ಕೇಬಲ್. ಅವ್ರಿಗೆ ಗೊತ್ತಾಗ್ತದೆ ಬೇರೆ ಯಾರು ಯುಟಿಲೈಸ್ ಮಾಡ್ಕೊಳಿಕತ್ತಾರ ಅಂತ ಹೇಳಿ. ಅಂಡ್ ಇನ್ ದಿಸ್ ಒನ್ ದಟ್ ಈಸ್ ಒನ್ ಪರ್ಸಿಸ್ಟೆಂಟ್, ಸ್ಪೆಸಿಫಿಕಲಿ ಪರ್ಸಿಸ್ಟೆಂಟ್ ಅಂತಂದ್ರೆ ಇಟ್ ಕೀಪ್ಸ್ ಆನ್ ಸೆನ್ಸಿಂಗ್ ದ ಚಾನಲ್ ಕಂಟಿನ್ಯೂಸ್ ಆಗಿ ಸೆನ್ಸ್ ಮಾಡ್ತಿರ್ತೀವಿ. ಏನು ಸೆನ್ಸ್ ಮಾಡ್ತೈತಿ, ಬೀನ್ ಸೆನ್ಸ್ ಮಾಡ್ತಿರ್ತೀವಿ. ಇಫ್ ದೇ ಬೋತ್ ಕೀಪ್ ಆನ್ ಸೆನ್ಸಿಂಗ್, ನನ್ನ ಟ್ರಾನ್ಸ್ಮಿಷನ್ ಮುಗಿದ ತಕ್ಷಣ ಇಮಿಡಿಯೇಟ್ ಆಗಿ ಅವೆರಡಕ್ಕೂ ಏನಾಗ್ತೈತಿ, ಚಾನಲ್ ಐಡಲ್ ಅಂತ ಗೊತ್ತಾಗ್ತೈತಿ. ಅಂಡ್ ದೇ ಬೋತ್ ವಿಲ್ ಅಟ್ ಅ ಟೈಮ್ ಪುಟ್ ದೇರ್ ಡೇಟಾ ಆನ್ ಟು ದ ಚಾನಲ್. ಎರಡು ಇಮಿಡಿಯೇಟ್ ಆಗಿ ಅದೇ ಫ್ರಾಕ್ಷನ್ ಆಫ್ ಸೆಕೆಂಡ್ ನಾಗ ಡೇಟಾನ ಚಾನಲ್ ಮೇಲೆ ಹಾಕ್ತಾವ. ಅಂಡ್ ಆಸ್ ಅ ರಿಸಲ್ಟ್ ಆಫ್ ದಿಸ್, ಒಂದ್ ಸ್ವಲ್ಪ ಮೂಮೆಂಟ್ ಆದ ತಕ್ಷಣ ಅದು ಮುಂದೆ ಬರ್ತಿತ್ತು, ಇದು ಹಿಂದೆ ಹೋಗ್ತಿತ್ತು ಅಂದ್ರೆ ಎರಡು ಇಮಿಡಿಯೇಟ್ ಆಗಿ, ಇಲ್ಲ ಎರಡು ಒಂದೇ ಡೈರೆಕ್ಷನ್ಸ್ ದಾಗ ಹೊಂಟಿದ್ದು ಅಂತಂದ್ರೆ ಒಂದ್ ಸ್ವಲ್ಪ ಹೊತ್ತ ಆದ್ಮೇಲೆ
they are definitely going to collide with each other. So if at all collision occur aayitu antandra, if at all collision occurs, then it will stop the transmission and it will start fresh once again. Matton sare fresh aagi start martaiti. If a collision occurs, the station waits a random amount of time and starts all over again. Matte fresh aagi transmission anna start martaiti. The protocol is called one persistent. ee protocol age specific aagi one persistent to anta yaku heltara antandre, stations transmits with a probability of one when it finds the channel idle. As if ee channel na use madama nan obne adini anno reethi aagi with a probability of one it starts its transmission. As soon as it finds the channel is idle, it is immediately going to put its data. Adakka navu enanta kartivi one persistent ant heli karitara. And next you have is non persistent CS, non persistent carrier sends multiple access. In this protocol, a conscious attempt is made to be less greedy. Andra idrukinta on solpa kadmi aase pado reetiyagi design madara. A station senses the channel when it wants to send a frame. Adakke yavaga frame anna transfer madbekagirtaiti yavaga en martaiti channel anna sense martaiti. And if no one else is sending, bere yaru kalaslikattirilla antandra, the stations begins sending. Adu tan data na transfer madlikke shuru martaiti. If the channel is already in use, bere yaradru channel anna utilize madkondidru, bere yavadadru frame channel mele travel aglikattittu antandra, the station does not continuously sense it for the purpose of seizing it. Seizing it antandra adana lock madodu, adanna ta use madkolo salvagi. The station does not continuously sense, continuous agi sense madangilla. Immediate agi khali atashna na use madkobeku ant hede, adra badlige adhen martaiti, instead it waits a random period of time and then repeats the algorithm. Once all for the wait martaiti amela mat hogi sense martaiti, avaku busy ittu antandre mat on solpa hotta wait martaiti. In this way it is not going to sense the medium continuously. Consequently this algorithm leads to better channel utilization but longer delays. Collisions kadmi aagtavu, retransmissions kadmi irtavu, yakandre ಎಲ್ಲರೂ ನನ್ನಂಗೇನೆ ನಾ ಒಬ್ಬನೇ ಅದೀನಿ ಅಂತ ಹೇಳಿ ಖಾಲಿ ಆಗುತ್ತೆ ಅಂತ ಕಾಯೋದು, ಖಾಲಿ ಆದ ತಕ್ಷಣ ಹಾಕ್ಬಿಟ್ರು ಅಂತಂದ್ರೆ ಕೊಲಿಜನ್ಸ್ ಜಾಸ್ತಿ ಆಗ್ತಾವೆ. ಚಾನಲ್ ಇದ್ದ ಯುಟಿಲೈಸೇಷನ್ ಬೆಟರ್ ವೇ ಒಳಗೆ ಆಗಂಗಿಲ್ಲ. ಆದ್ರೆ ಇಲ್ಲಿ ಆ ರೀತಿ ಇಲ್ಲದೆ ಇರೋದ್ರಿಂದ ಬೆಟರ್ ಆಗಿ ನಾವು ಚಾನಲ್ ಅನ್ನ ಯುಟಿಲೈಸ್ ಮಾಡ್ಕೋಬಹುದು. ಬಟ್ ಒಂದ್ ಡಿಸ್ಅಡ್ವಾಂಟೇಜ್ ಅಂದ್ರೆ ಏನು, ವೇಟ್ ಮಾಡೋದು ಜಾಸ್ತಿ ಆಗ್ತೈತಿ. ಯು ಆರ್ ಗೋಯಿಂಗ್ ಟು ಹ್ಯಾವ್ ಅ ಲಾಂಗರ್ ಡಿಲೇಸ್ ಬಿಕಾಸ್ ಯು ಆರ್ ನಾಟ್ ಸೆನ್ಸಿಂಗ್ ಕಂಟಿನ್ಯೂಸ್ಲಿ. The other type of protocol is P persistent. P persistent in the sense it is also going to sense the channel but idle iddaga, khali ittu antandra adu nan obne adini transfer madama anno riti behave madangilla, nannanga bere davaru irthara. Consider for example there are 10 people, that means nannage sikodu one chance. ಅಂದ್ರೆ ಒಂಬತ್ತು ಚಾನ್ಸ್ ನನಗಲ್ಲ ಬೇರೆ ದೋರಿಗದವ್. ವೆನ್ ಯು ಟಾಸ್ ಅ ಕಾಯಿನ್ ಪ್ರಾಬಬಿಲಿಟಿ ಅಂತ ನಾವು ಏನ್ ಹೇಳ್ತೀವಿ, ದೇರ್ ಆರ್ ಚಾನ್ಸಸ್ 50% ಚಾನ್ಸ್ ಇರ್ತಾವ ಹೆಡ್ದು, 50% ಟೇಲ್ ಇರ್ತಾವ. ವೈ? ಬಿಕಾಸ್ ದೇರ್ ಆರ್ ಟೂ ಆಪ್ಷನ್ಸ್, ಐದರ್ ಯು ಮೇ ಗೆಟ್ ಹೆಡ್ ಆರ್ ಯು ಮೇ ಗೆಟ್ ಟೇಲ್. ಒಂದು ಏನು ಕಾಯಿನ್ ಅನ್ನ ಟಾಸ್ ಮಾಡಿದಾಗ ದೇರ್ ಆರ್ ಹಾಫ್ ಚಾನ್ಸಸ್ ಆಫ್ ಗೆಟಿಂಗ್ ದ ಹೆಡ್ ಅಂಡ್ ಹಾಫ್ ಚಾನ್ಸಸ್ ಆಫ್ ಗೆಟಿಂಗ್ ಪ್ರಾಬಬಿಲಿಟಿ ನಾವು 0.5 ಅಂತ ಹೇಳ್ತೇವೆ. ಬಿಕಾಸ್ you may get a tail or you may get a head, adittu chances idukku equal chances irtavu. In the same way there will be number of users. So what the station does is it is going to give others also chance. One drolaga nanna percentage estada ashtu innond enadala, that is it is given as p and q probability. ಟೋಟಲ್ ಒಂದು ಚಾನೆಲ್ ಅದ, ನಾನು ಪಿ ಪ್ರಾಬಬಿಲಿಟಿ ಒಳಗೆ ಯೂಸ್ ಮಾಡ್ತೀನಿ ಅಂದ್ರೆ ಉಳಿದವರಿಗೆ ಕ್ಯೂ ಅಂತ ಕೊಡ್ಬೇಕು.
that means 1 minus 3 chances should be provided to others. ನಾ ಒಬ್ಬ ಅದೀನಿ ಉಳಿದೋರ್ ಇಷ್ಟು ಮಂದಿ ಅದಾರ ಸೊ ನನ್ನ ಚಾನ್ಸ್ ಎಷ್ಟಿರ್ತೈತಿ ಅಷ್ಟು ನಾ ಯುಟಿಲೈಸ್ ಮಾಡ್ಕೊಂತೀನಿ ಉಳಿದೋರಿಗೆ ಎಷ್ಟು ಚಾನ್ಸಸ್ ಕೊಡಬೇಕು ಅಷ್ಟು ಇಫ್ ದ ಚಾನಲ್ ಈಸ್ ಐಡಲ್ ಇಫ್ ದ ಚಾನಲ್ ಈಸ್ ಐಡಲ್ ದೆನ್ ದೇರ್ ಆರ್ 10 ಪೀಪಲ್ ಹೂ ಆರ್ ವೇಟಿಂಗ್ ಮೀನ್ಸ್ ಅಮೌಂಟ್ ದೋಸ್ 9 ಚಾನ್ಸಸ್ ಶುಡ್ ಬಿ ಪ್ರೊವೈಡೆಡ್ ಟು ಅದರ್ಸ್ ಅಂಡ್ ಓನ್ಲಿ 1 ಚಾನ್ಸ್ ಇಸ್ ಫಾರ್ ಮೀ ನಾನು ಒಬ್ಬನೇ ಇಲ್ಲ ಉಳಿದೋರಿಗೆ ಅದ ಅಂತಂದ್ರೆ ಇಟ್ ಈಸ್ ಗೋಯಿಂಗ್ ಟು ಡಿಫರ್ It is going to defer its transmission, or it is going to hold its transmission. Prati sarenu channel idle aagi sikkaga tane transmission na start madangilla. Bere dorige kuda en martiti chance na provide martiti. It is going to transmission, or it is going to give others the chance of transmission. Probability basis mele kodtaiti. See here. It applies to slotted channels and works as follows. When a station becomes ready to send, it senses the channel. Channel in a sense matiti. If it is idle, it transmits with a probability P. With a probability Q is equals to 1 minus P. One rolaga, none chance. E the nabitra uladi the Q chances in matiti. It is going to give to others. It defers until the next slot. ಅದು ಏನ್ ಮಾಡ್ತೈತಿ ನೆಕ್ಸ್ಟ್ ಸ್ಲಾಟ್ ಸ್ಟಡಿ ಆಗೋವರೆಗೂ ವೇಟ್ ಮಾಡ್ತೈತಿ ಇದು ನನಗೆ ಅಂತಿರಂಗಿಲ್ಲ ಬೇರೆದವರು ಯಾರು ವೇಟ್ ಮಾಡ್ತಿರ್ಬೋದು ನನಗಿಂತ ಮುಂಚೆ ಸೆನ್ಸ್ ಮಾಡಿದವರು ಯಾರಾದ್ರೂ ಈ ಚಾನಲ್ ಅನ್ನ ಯುಟಿಲೈಸ್ ಮಾಡ್ಕೊಳ್ಳೋ ಸಲುವಾಗಿ ವೇಟ್ ಮಾಡ್ಲಿಕ್ಕತ್ತಾರೇನೋ ಅಂತ ಹೇಳಿ ಅದು ಚಾನಲ್ ಅನ್ನ ಫ್ರೀ ಆಗಿ ಸಿಕ್ಕ ತಕ್ಷಣನೇ ಇಮಿಡಿಯೇಟ್ ಆಗಿ ಟ್ರಾನ್ಸ್ಮಿಷನ್ ಅನ್ನ ಸ್ಟಾರ್ಟ್ ಮಾಡಂಗಿಲ್ಲ ಇನ್ಸ್ಟೆಡ್ ಇಟ್ ವೇಟ್ಸ್ ಫಾರ್ ಸರ್ಟನ್ ಅಮೌಂಟ್ ಆಫ್ ಟೈಮ್ ಒನ್ ಸ್ಲಾಟ್ ತನಕ ವೇಟ್ ಮಾಡ್ತೈತಿ ಅಲ್ಲಿವರೆಗೂ ಯಾರು ಮಾಡ್ಲೇ ಇಲ್ಲ ಒಂದು ಪೂರಾ ಸ್ಲಾಟ್ ಐಡಲ್ ಆಗಿ ಉಳಿತು ಯಾರು ಟ್ರಾನ್ಸ್ಮಿಷನ್ ಅನ್ನ ಮಾಡ್ಲಿಲ್ಲ ಅಂತ ಅಂದಾಗ ಅಷ್ಟೇ ನೆಕ್ಸ್ಟ್ ಸ್ಲಾಟ್ ನಾಗ ಏನ್ ಮಾಡ್ತೈತಿ ಅದು ಟ್ರಾನ್ಸ್ಮಿಷನ್ ಅನ್ನ ಸ್ಟಾರ್ಟ್ ಮಾಡ್ತೈತಿ ಇಲ್ಲ ಅಷ್ಟೊಳಗೆ ಬೇರೆ ಯಾರಾದ್ರೂ ಟ್ರಾನ್ಸ್ಮಿಷನ್ ಅನ್ನ ಸ್ಟಾರ್ಟ್ ಮಾಡಿದ್ರು ಅಂತಂದ್ರೆ ಅದರರ್ಥ ಅವ ನನ್ಕಿಂತ ಮುಂಚೆನೆ ಸೆನ್ಸ್ ಮಾಡಿ ವೇಟ್ ಮಾಡ್ಲಿಕ್ಕತ್ತಿದ್ದ ಸೊ ಹಿ ಹ್ಯಾಸ್ ಗಾಟ್ ದ ಚಾನ್ಸ್ ನೆಕ್ಸ್ಟ್ ಟೈಮ್ ಐ ವಿಲ್ ಗೆಟ್ ದ ಚಾನ್ಸ್ ಅಂತ ಹೇಳಿ ಈ ರೀತಿಯಾಗಿ ಟ್ರಾನ್ಸ್ಮಿಷನ್ಸ್ ಅನ್ನ ಕ್ಯಾರಿ ಔಟ್ ಮಾಡ್ಕೊಂತಾವ್ This is what is called as a P persistent. ಸಿಕ್ತಕ್ಷಣ ಇಮಿಡಿಯೇಟ್ ಆಗಿ ಗ್ರಾಬ್ ಮಾಡ್ಕೊಳ್ಳೋದಲ್ಲ ನನ್ನ ರೀತಿ ಇನ್ನೊಬ್ರು ವೇಟ್ ಮಾಡ್ಲಿಕ್ಕತ್ತಿರ್ಬೋದು ಅನ್ನೋದನ್ನು ಚೆಕ್ ಮಾಡೋದು ಒಂದು ಸ್ಲಾಟ್ ಅನ್ನ ಖಾಲಿ ಬಿಡ್ತೀವಿ ಆ ಸ್ಲಾಟ್ ಒಳಗೆ ಬೇರೆ ಯಾರೇ ಟ್ರಾನ್ಸ್ಮಿಷನ್ ಸ್ಟಾರ್ಟ್ ಮಾಡಿದ್ರು ಓಕೆ ಅವಾಗ ಅದ್ರ ನೆಕ್ಸ್ಟ್ ಮತ್ತೊಂದು ಸ್ಲಾಟ್ ಅನ್ನ ಖಾಲಿ ಬಿಡ್ಬೇಕು ಅಂದ್ರೆ ಅವನ ಹಿಂದೆ ಬಂದವ್ ಯಾರೇ ಅದಾನೇನು ಅಂತ ಹೇಳಿ ದಟ್ ಈಸ್ ವಾಟ್ ಈಸ್ ಕಾಲ್ಡ್ ಆಸ್ ಪಿ ಪರ್ಸಿಸ್ಟೆಂಟ್ ಪ್ರೊಬಾಬಿಲಿಟಿ ಐ ಆಮ್ ನಾಟ್ ದ ಸಿಂಗಲ್ ಯೂಸರ್ ದೇರ್ ಆರ್ ಮೆನಿ ಯೂಸರ್ಸ್ ಸೊ ಎವ್ರಿ ಒನ್ ಶುಡ್ ಬಿ ಮೊದಲು ಬಂದವರಿಗೆ ಮೊದಲು ಸಿಗ್ಬೇಕು ಎಲ್ಲರಿಗೂ ಈಕ್ವಲ್ ಆಗಿ ಸಿಗ್ಬೇಕು ಅನ್ನೋಂತ ಒಂದು ರೀಸನ್ ದಿಂದ ಆಗಿ ಯು ಆರ್ ಗೋಯಿಂಗ್ ಟು ಡಿಫರ್ ಯುವರ್ ಟ್ರಾನ್ಸ್ಮಿಷನ್ ಯು ಆರ್ ಗೋಯಿಂಗ್ ಟು ಪೋಸ್ಟ್ಪೋನ್ ಯುವರ್ ಟ್ರಾನ್ಸ್ಮಿಷನ್ ವೇಟ್ ಫಾರ್ ಸಮ್ ಅಮೌಂಟ್ ಆಫ್ ಟೈಮ್ ಟು ಚೆಕ್ ಆಕ್ಚುಲಿ ಇದು ನಿಂದೇ ಟರ್ನ್ ಆಯ್ತು ಅಥವಾ ನಿನ್ಗಿಂತ ಮುಂಚೆ ಬಂದವ್ರು ಯಾರಾದ್ರೂ ಕಾಯ್ಲಿಕ್ಕತ್ತಾರೇನೋ ಅಂತ ಆ ಒಂದು ಸ್ಲಾಟ್ ನಾಗ ಯಾರು ಟ್ರಾನ್ಸ್ಫರ್ ಮಾಡ್ಲಿಲ್ಲ ಅಂತಂದ್ರೆ ಅದರ ಅರ್ಥ ಯಾರು ಇಲ್ಲ ಕಾಂಪಿಟೇಷನ್ ನಾಗ ನೀನು ಒಬ್ಬನೇ ಅದಿ ಸೊ ನೆಕ್ಸ್ಟ್ ಯು ವಿಲ್ ಇಮಿಡಿಯೇಟ್ಲಿ ಸ್ಟಾರ್ಟ್ ಟ್ರಾನ್ಸ್ಫರಿಂಗ್ ಯುವರ್ ಡೇಟಾ ದಿಸ್ ಈಸ್ ವಾಟ್ ಈಸ್ ಕಾಲ್ಡ್ ಆಸ್ ಪಿ ಪರ್ಸಿಸ್ಟೆಂಟ್ Persistent, one persistent, P persistent and non-persistent. Persistent will get a type. One persistent, one the P persistent. And then you have non-persistent. And next you have is CSMA with CD. Carrier sends multiple axes with collision detection. You can sense the carrier. Along with one more facility is provided. That is, you can even detect the collisions. Bare data na communication channel mela haak bitra mugengila kelsa. ಅದರ ಜೊತೆಗೆ ಅದು ಹೋಗಿ ಡೆಸ್ಟಿನೇಷನ್ ಅನ್ನ ಕರೆಕ್ಟ್ ಆಗಿ ರೀಚ್ ಆಗೋವರೆಗೂ ಕೂಡ ನೀವು ಕ್ಯಾರಿಯರ್ ಅನ್ನ ಸೆನ್ಸ್ ಮಾಡ್ತಾ ಇರಬೇಕು ವಾಟ್ ಎವರ್ ಯು ಗೆಟ್ ಬ್ಯಾಕ್ ಈಸ್ ಸೇಮ್ ಆಸ್ ವಾಟ್ ಯು ಹ್ಯಾವ್ ಸೆಂಟ್ ನಿಮಗೆ ವಾಪಸ್ ಏನು ಬರ್ಲಿಕ್ಕತ್ತೈತಿ ಡೇಟಾ
ಅದು ನೀವು ಏನ್ ಕಳಿಸಿರಿ ಅದೇ ಆಯ್ತು ಅಥವಾ ಏನಾದ್ರೂ ವೇರಿಯೇಷನ್ಸ್ ಆಗ್ಯಾವು. ವೇರಿಯೇಷನ್ಸ್ ಆಗ್ಯಾವು ಅಂತಂದ್ರೆ ಅದರ ಅರ್ಥ ನನ್ನ ಡೇಟಾ ಬೇರೆ ಯಾವ್ದೋ ಡೇಟಾ ಜೊತೆ ಕೊಲೈಡ್ ಆಗೈತಿ. ಸೊ ವೆನ್ ಎವರ್ ಯು ಟ್ರಾನ್ಸ್ಫರ್ ದ ಡೇಟಾ, ಅ ಸ್ಟೇಷನ್ ಸ್ಕೋಪ್ ಡಸ್ ನಾಟ್ ಎಂಡ್ ಒನ್ಸ್ ಇಟ್ ಪುಟ್ಸ್ ದ ಡೇಟಾ ಆನ್ ಟು ದ ಚಾನಲ್. ಸ್ಟೇಷನ್ ಅದ ಕೆಲಸ ಅದನ್ನ ಚಾನಲ್ ಮೇಲೆ ಹಾಕಿದ ತಕ್ಷಣ ಮುಗಿಯಂಗಿಲ್ಲ, ಅದು ಹೋಗಿ ಡೆಸ್ಟಿನೇಷನ್ ಅನ್ನು ರೀಚ್ ಆಗೋವರೆಗೂ ಅದು ಕರೆಕ್ಟ್ ಆಗಿ ಹೋಗಿ ಮುಟ್ಲಿಕ್ಕೆ ಇಲ್ಲೋ ಅನ್ನೋದನ್ನ ನೋಡ್ಬೇಕು. ಅದ್ರ ಸಲುವಾಗಿ ಸ್ಪೆಷಲೈಸ್ಡ್ ಹಾರ್ಡ್ವೇರ್ಸ್ ಅವೈಲೇಬಲ್ ಅದಾವ್, ವಿಚ್ ಕ್ಯಾನ್ ಸೆನ್ಸ್ ದ ಕೇಬಲ್ ಟು ಡಿಟೆಕ್ಟ್ ವೆದರ್ ಕೊಲಿಜನ್ಸ್ ಹ್ಯಾವ್ ಆಕರ್ಡ್ ಆರ್ ನೋ. ಅಂಡ್ ಇಫ್ ಎಟ್ ಆಲ್ ಕೊಲಿಜನ್ಸ್ ಆಕರ್, ಎಲ್ಲರೇ ಒಂದ್ ಕಡೆ ಹೋಗಿ ಡೇಟಾ ಕೊಲೈಡ್ ಆಗ್ಲಿಕ್ಕತ್ತು ಅಂತಂದ್ರೆ ಇಮಿಡಿಯೇಟ್ ಆಗಿ ಆಸ್ ಸೂನ್ ಆಸ್ ದ ಕೊಲಿಜನ್ ಈಸ್ ಡಿಟೆಕ್ಟೆಡ್ ಡೇಟಾ ಟ್ರಾನ್ಸ್ಮಿಷನ್ ಶುಡ್ ಬಿ ಸ್ಟಾಪ್. ಇನ್ನು ಮುಂದೆ ನಿಮ್ದು ಡೇಟಾ ಇತ್ತು, ನೀವಿನ ಹಾಕು ಪ್ರೊಸೀಜರ್ ಅನ್ನ ಪೂರ್ತಿಯಾಗಿ ಕಂಪ್ಲೀಟ್ ಮಾಡಿರ್ಲಿಲ್ಲ, ಅಷ್ಟೊಳಗೆ ಎಲ್ಲೋ ಒಂದ್ ಕಡೆ ಕೊಲೈಡ್ ಆಗೈತಿ, ಕೊಲಿಜನ್ ಆಕರ್ ಆಗೈತಿ ಅಂತ ಗೊತ್ತಾದ ತಕ್ಷಣ ಇಮಿಡಿಯೇಟ್ ಆಗಿ ಉಳಿದಿದ್ದ ಡೇಟಾನ ಹಾಕೋದನ್ನ ಸ್ಟಾಪ್ ಮಾಡ್ಬಿಟ್ರಿ. ಯಾಕಂದ್ರೆ ಅದು ಏನು ಯೂಸ್ ಇರಂಗಿಲ್ಲ ಹೋಗಿ ಮುಟ್ಟಿದ್ಮೇಲೆ. ಸಿ ಹಿಯರ್, ದಿಸ್ ಇಸ್ ದ ಕಮ್ಯುನಿಕೇಶನ್ ಚಾನಲ್, ಹಿಯರ್ ಇಸ್ ದ ಡೆಸ್ಟಿನೇಷನ್ ಸಿಸ್ಟಮ್, ಅಂಡ್ ಹಿಯರ್ ಇಸ್ ಸಮ್ ಇಂಟರ್ಮೀಡಿಯೇಟ್ ಸಿಸ್ಟಮ್, ಅಂಡ್ ಹಿಯರ್ ಇಸ್ ದ ಸೋರ್ಸ್. ಇಲ್ಲಿ ನಿಮ್ ಸೋರ್ಸ್ ಅದ, ನೀನು ಡೇಟಾನ ಹಾಕಿದ್ದೀನಿ, ಒಂದೆರಡು ಮೂರ್ ಬೈಕ್ಸ್ ಹಾಕಿ ಅದ್ ಟ್ರಾವೆಲ್ ಆಗ್ತದೆ ಬರ್ಲಿಕ್ಕೀನಿ. ಇಲ್ಲಿ ಬರೋದ್ರೊಳಗೆ ಇವ ಮೊದಲಿಗೆ ಹಾಕಿರ್ತಾನ, ಅವನು ಹಾಕಿರ್ತಾನೆ, ಒಂದೆರಡು ಹೋಗಿ ಅವನು ಇಲ್ಲಿ ಬರೋದನ್ನ ಅವನು ಹಾಕಿದ, ನೀವು ಹಾಕಿದ, ಇಲ್ಲಿ ಕೊಲಿಜನ್ ಆಫರ್ ಆಯ್ತು. ನಿಂದು ಹಾಕೋ ಪ್ರೊಸೀಜರ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇವಂದು ಹಾಕೋ ಪ್ರೊಸೀಜರ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅಂಡ್ ಕೊಲಿಜನ್ ಆಫರ್ ಹಿಯರ್, ಇಲ್ಲಿ ಕೊಲಿಜನ್ ಆಯ್ತು. ಅಂಡ್ ದಿಸ್ ಕೊಲಿಜನ್ ವಿಲ್ ಬಿ ಹರ್ಡ್ ಬೈ ದಿಸ್ ಪರ್ಟಿಕ್ಯುಲರ್ ಸಿಸ್ಟಮ್ ಆಸ್ ವೆಲ್ ಆಸ್ ದಿಸ್ ಪರ್ಟಿಕ್ಯುಲರ್ ಸಿಸ್ಟಮ್. ಈ ಎರಡೂ ಸಿಸ್ಟಮಿಗೂ ಆ ಕೊಲಿಜನ್ ಗೊತ್ತಾಗ್ತೈತಿ. And as soon as the collision is detected, the first step that both have to do is they have to stop. ಮೊದಲಿಗೆ ಏನ್ ಮಾಡ್ಬೇಕು, ಅವು ಎರಡೂ ಕೂಡ ಇನ್ನು ಮುಗಿದ ಡೇಟಾನ ಹಾಕುವುದನ್ನ ನಿಲ್ಲಿಸ್ಬಿಡ್ಬೇಕು. ಯಾಕಂದ್ರೆ ಕೊಲಿಜನ್ ಆಗೈತಿ ಅಂತಂದ್ರೆ ಅರ್ಧ ಮತ ಆಗಿರ್ತೈತಿ, ಇದ್ರೊಳಗೆ ಇದಕ್ ಬಂದಿರ್ತೈತಿ, ಇಲ್ಲ ಇಲ್ಲಿ ಡ್ರಾಪ್ ಆಗಿರ್ತೈತಿ, ಏನಾದ್ರೂ ಆಗಿರ್ತೈತಿ. ಪೂರ್ತಿ ಡೇಟಾ ಹೋಗಿ ಮುಟ್ಟಿದ್ರು ಅಷ್ಟೇ, ಮುಟ್ಟಲಿಲ್ಲ ಅಂದ್ರು ಅಷ್ಟೇ. ಯಾಕಂದ್ರೆ ಅವ ಅದನ್ನ ಎಕ್ಸೆಪ್ಟ್ ಮಾಡ್ಕೊಳಂಗೆ ಇಲ್ಲ, ಹಿ ಇಸ್ ಗೋಯಿಂಗ್ ಟು ರಿಜೆಕ್ಟ್ ದ ಎಂಟೈರ್ ಫ್ರೇಮ್. ಪೂರ್ತಿ ಫ್ರೇಮ್ ಅನ್ನ ಮೊದಲೊಂದ್ಸರಿ ಕಳಿಸಿದ್ದು, ಅವ ರೀಟ್ರಾನ್ಸ್ಫರ್ ಮಾಡ್ರಿ ಅಂತಂದ ಮತ್ತೆ ಸೆಕೆಂಡ್ ಟೈಮ್ ಕಳಿಸೋದು, ಎರಡೆರಡು ಸರಿ ಮಾಡೋ ಬದಲಿಗೆ ಎಲ್ಲಿ ಕೊಲಿಜನ್ ನೀವು ಹಾಕೋದು ಇನ್ನೂ ಪ್ರೊಸೀಜರ್ ಕಂಪ್ಲೀಟ್ ಆಗೋಕ್ಕಿಂತ ಮುಂಚೆನೆ ಕೊಲಿಜನ್ಸ್ ಆಗ್ಯದ ಅಂತ ಹೇಳಿ ಗೊತ್ತಾಯ್ತು ಅಂದ್ರೆ ಅಲ್ಲಿಗೆ ಎಷ್ಟು ಕಳಿಸ್ತೀರಿ ಅಷ್ಟಕ್ಕೆ ನಿಲ್ಲಿಸ್ಬಿಡ್ರಿ. ಬಿಕಾಸ್ ದಟ್ ವಿಲ್ ಬಿ ಡಿಸ್ಕಾರ್ಡೆಡ್, ದಟ್ ವಿಲ್ ಬಿ ರಿಜೆಕ್ಟೆಡ್ ಬೈ ದ ರಿಸೀವಿಂಗ್ ಸಿಸ್ಟಮ್. ಕೆಲವೊಂದಿಷ್ಟು ಇಲ್ಲೇ ಡ್ರಾಪ್ ಆಗಿ ಹೋಗಿರ್ತೈತಿ, ಇನ್ ಕೆಲವೊಂದಿಷ್ಟು ಅಲ್ಲಿ ಹೋಗಿ ಮುಟ್ಟಿದ್ರು ಅವ ರಿಜೆಕ್ಟ್ ಮಾಡ್ತಾನ. ಅದ್ರ ಸಲುವಾಗಿ ಇದನ್ನ ಇಲ್ಲಿಗೆ ನಿಲ್ಲಿಸಿ ಫ್ರೆಶ್ ಆಗಿ ಮತ್ತೊಂದ್ಸರಿ ಅದೇ ಫ್ರೇಮ್ ಅನ್ನ ರೀಟ್ರಾನ್ಸ್ಫರ್ ಮಾಡ್ಬೇಕು. ದಿಸ್ ಈಸ್ ಕ್ಯಾರಿಯರ್ ಸೆನ್ಸ್ ವಿತ್ ಮಲ್ಟಿಪಲ್ ಆಕ್ಸೆಸ್ ಅಂಡ್ ಕೊಲಿಜನ್ ಡಿಟೆಕ್ಷನ್ ಈಸ್ ಗೋಯಿಂಗ್ ಟು ವರ್ಕ್. ಅಂಡ್ ವೆನ್ ಎವರ್ ಯು ಆರ್ ಗೋಯಿಂಗ್ ಟು ಯೂಸ್ ದ ಕ್ಯಾರಿಯರ್ ಸೆನ್ಸ್ ಮಲ್ಟಿಪಲ್ ಆಕ್ಸೆಸ್ ಪ್ರೋಟೋಕಾಲ್, ದ ಸ್ಟೇಷನ್ಸ್ ವಿಲ್ ಬಿ ಇನ್ one of the three stages. ಮೂರು ಸ್ಟೇಟ್ ಒಳಗ ಯಾವ್ದಾದ್ರು ಒಂದು ಸ್ಟೇಟ್ ಒಳಗೆ ಇರ್ತೈತಿ. ಯಾವ ಮೂರು ಸ್ಟೇಟ್? ಒನ್ ಈಸ್ ಟ್ರಾನ್ಸ್ಮಿಷನ್, ಅನದರ್ ಒನ್ ಈಸ್ ಕಂಟೆನ್ಷನ್, ಅಂಡ್ ಥರ್ಡ್ ಒನ್ ಈಸ್ ಐಡಲ್. ನೀವೆಲ್ಲರೇ ಕಾಂಪಿಟೇಷನ್ ಗೆ ಹೋದಾಗ ಕೇಳಿರ್ಬೋದು, ಹೌ ಮೆನಿ ಕಂಟೆಸ್ಟೆಂಟ್ಸ್ ಆರ್ ದೇರ್ ಅಂತ ಕೇಳ್ತಾರೆ. ವಾಟ್ ಯು ಮೀನ್ ಬೈ ಕಂಟೆಸ್ಟೆಂಟ್ಸ್? ವಾಟ್ ಡು ಯು ಮೀನ್ ಬೈ ಕಂಟೆಸ್ಟೆಂಟ್ಸ್? ಪಾರ್ಟಿಸಿಪೆಂಟ್ಸ್, ವೇರ್ ದೇ ಆರ್ ಗೋಯಿಂಗ್ ಟು ಪಾರ್ಟಿಸಿಪೇಟ್ ಇನ್ ಸಮ್ ಕಾಂಪಿಟೇಷನ್. ದೇ ಆರ್ ಕಂಟೆಂಡಿಂಗ್ ಫಾರ್ ಸಮ್ಥಿಂಗ್, ಯಾವುದೋ ಒಂದನ್ನ ಗೆಲ್ಲಲಿಕ್ಕೆ ಅವರು ಭಾಗವಹಿಸ್ತಾ ಇರ್ತಾರೆ. ಎನಿ ಒನ್ ಅಮಾಂಗ್ ದೆಮ್ ವಿಲ್ ವಿನ್. ಹತ್ತು ಮಂದಿ ಪಾರ್ಟಿಸಿಪೆಂಟ್ಸ್ ಒಳಗ ಒಬ್ರು ಗೆಲ್ತಾರೆ, ಎಲ್ಲರೂ ಗೆಲ್ಲಂಗಿಲ್ಲ. ಒಬ್ಬನಿಗೆ ಫಸ್ಟ್ ಪ್ರೈಸ್ ಬರ್ತೈತಿ, ಒಬ್ಬನಿಗೆ ಸೆಕೆಂಡ್ ಪ್ರೈಸ್ ಬರ್ತೈತಿ, ಭಾಳ ಆದ್ರೆ ಒಬ್ಬರಿಗೆ ಏನು ಕೊಡ್ತಾರೆ, ಕಾಂಪನ್ಸೇಷನ್ಸ್ ಲೈಕ್ ಕಾಂಪ್ಲಿಮೆಂಟರಿ ಕೊಡ್ತಾರೆ, ವಿಚ್ ಈಸ್ ಕಾಲ್ಡ್ ಆಸ್ ಕನ್ಸಲೇಷನ್ ಅಂತ ಹೇಳಿ ಕರಿತೇವೆ ನಾವು. ಕನ್ಸಲೇಷನ್ ಪ್ರೈಸ್ ಅಂತ ಕೊಡ್ತಾರೆ, ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಕರಿತಾರೆ. ಅಂದ್ರೆ ಪಾರ್ಟಿಸಿಪೇಟ್ ಮಾಡ್ತೀರಿ, ಯು ಆರ್ ಗೋಯಿಂಗ್ ಟು ಕಂಟೆಂಡ್ ಫಾರ್ ಸಮ್ಥಿಂಗ್, ಬಟ್ ಅಮಾಂಗ್ ದೆಮ್ ಓನ್ಲಿ ಒನ್ ಈಸ್ ಗೋಯಿಂಗ್ ಟು ವಿನ್. ಇನ್ ದ ಸೇಮ್ ವೇ
many stations are contending. ಬಹಳಷ್ಟು ಜನ ಕಾಂಪಿಟೇಷನ್ ಒಳಗ ಅದಾರ. ಯಾವ ಕಾಂಪಿಟೇಷನ್ ಚಾನಲ್ ಅನ್ನ ಅಕ್ವೈರ್ ಮಾಡ್ಕೋಬೇಕು, ನಾ ಟ್ರಾನ್ಸ್ಫರ್ ಮಾಡ್ತೀನಿ ಫ್ರೇಮ್ ಅನ್ನ ನಾ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಮೆನಿ ಆರ್ ಗೋಯಿಂಗ್ ಟು ಕಂಟೆಂಡ್ ಅಂಡ್ ಅಮಾಂಗ್ ದೆಮ್ ಆಟ್ ಎನಿ ಟೈಮ್ ಓನ್ಲಿ ಒನ್ ವಿಲ್ ಗೆಟ್ ಅ ಚಾನ್ಸ್ ಟು ಟ್ರಾನ್ಸ್ಫರ್ ಅಂಡ್ ಹೂವರ್ ಗೆಟ್ಸ್ ದ ಚಾನ್ಸ್ ಟು ಟ್ರಾನ್ಸ್ಫರ್ ವಿಲ್ ಎಂಟರ್ ಇನ್ ಟು ಟ್ರಾನ್ಸ್ಮಿಷನ್ ಸ್ಟೇಜ್. ಇನ್ನು ಕೆಲವೊಂದ್ಸರಿ ಯಾರ ಹತ್ರನು ಡೇಟಾ ಇರಂಗಿಲ್ಲ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ, ಅವಾಗ ಕಮ್ಯುನಿಕೇಶನ್ ಚಾನಲ್ ಏನ್ ಇರ್ತೈತಿಲ್ಲ, ಐಡಲ್ ಸ್ಟೇಟ್ ಒಳಗಿರ್ತೈತಿ. That means nobody is transferring the data, so channel is idle, khali ada. Vandu khali irtethi, illa antandre ellaru omme bandu competition eno ondu reethiyagi they are going to make the decision. Okay, you are selected, you are elected and you need to transfer. Aa election salvagi polling anna use maadabodu, illa antandre token basis mele maadabodu. So there are many approaches on which you are going to decide who is going to go for next transmission. Alli one sare adu aitu andre next you are going for transmission phase. Adanne illi diagram olo torsar nodu. Is the diagram clear? Diagram ellarku clear aagi kanustidla? Can you all see the diagram? Okay, see here. Idu transmission phase. That means frame is being transmitted. Frame transfer aglikatete. Illi nodri khali ishtu time tanka channel idle ada. Yar hatrano data illa transfer madlike, so they are not transferring. And here ಇದು ಮತ್ತೆ ಇದು ಏನದಲ್ಲ ಕಂಟೆನ್ಷನ್ ಸ್ಲಾಟ್ ವೇರ್ ಇಲ್ಲಿ ಮೂರು ಸ್ಟೇಷನ್ಸ್ ಕಾಂಪಿಟೇಷನ್ ನಾಗ ಪಾರ್ಟಿಸಿಪೇಟ್ ಮಾಡ್ಯಾವು, ಇಲ್ಲಿ ನಾಲ್ಕು, ಈ ನಾಲ್ಕರೊಳಗು ಒಂದು, ಈ ಮೂರರೊಳಗು ಒಂದು ಚಾನ್ಸ್ ಸಿಗ್ತದೆ. ಅಂಡ್ ಹೂವರ್ ಗೆಟ್ಸ್ ದ ಚಾನ್ಸ್ ವಿಲ್ ಟ್ರಾನ್ಸ್ಫರ್ ದೇರ್ ಫ್ರೇಮ್, ಸೊ ಚಾನಲ್ ವಿಲ್ ನೆಕ್ಸ್ಟ್ ಎಂಟರ್ ಇನ್ ಟು ಟ್ರಾನ್ಸ್ಮಿಷನ್ ಫೇಸ್. ದ ಚಾನಲ್ ವಿಲ್ ಬಿ ಐದರ್ ಇನ್ ದ ಟ್ರಾನ್ಸ್ಮಿಷನ್ ಫೇಸ್ ಆರ್ ಇಟ್ ವಿಲ್ ಬಿ ಇನ್ ದ ಕಂಟೆನ್ಷನ್ ಫೇಸ್ ಆರ್ ಇಟ್ ವಿಲ್ ಬಿ ಇನ್ ದ ಐಡಿಯಲ್ ಸ್ಟೇಟ್. ಐಡಲ್ ಸ್ಟೇಟ್ ನಾಗ ಇರ್ತೈತಿ, ಟ್ರಾನ್ಸ್ಮಿಷನ್ ಸ್ಟೇಟ್ ನಾಗ ಇರ್ತೈತಿ, ಇಲ್ಲ ಕಂಟೆನ್ಷನ್ ಸ್ಟೇಟ್ ನಾಗ ಇರ್ತೈತಿ. ಇನ್ ದ ಕಂಟೆನ್ಷನ್ ಸ್ಟೇಟ್ ಮೆನಿ ಸ್ಟೇಷನ್ಸ್ ಆರ್ ಕಾಂಪಿಟಿಂಗ್ ಫಾರ್ ದ ಚಾನಲ್. ನನಗ್ ಚಾನಲ್ ಬೇಕು, ನಿನ್ ಚಾನಲ್ ಬೇಕು ಅಂತ ತಮ್ಮ ತಮ್ಮ ಮೆಜಾರಿಟಿನ ಪ್ರೂವ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾವ. ಅಂಡ್ ಅಮಾಂಗ್ ದೆಮ್ ಎನಿ ಒನ್ ವಿಲ್ ಗೆಟ್ ದ ಚಾನ್ಸ್ ಅಂಡ್ ಹೂವರ್ ವಿಲ್ ಗೆಟ್ ದ ಚಾನ್ಸ್ ವಿಲ್ ಟ್ರಾನ್ಸ್ಫರ್ ಇಟ್ಸ್ ಫ್ರೇಮ್. ಅವಾಗ ಚಾನಲ್ ಏನಾಗುತ್ತೆ, ಟ್ರಾನ್ಸ್ಮಿಷನ್ ಫೇಸಿಗೆ ಎಂಟರ್ ಆಗ್ತೈತಿ. So always the channel will be either in transmission or contention or in the idle period. And this completes all the types of medium accessing protocols. Ella reetiyadanta medium accessing protocols complete adu. Main classification dynamic and static. Dynamic and static or channelization scheme. Sudhanwaraj, you have raised your hand. Do you have any doubt? Sudhanwaraj, you have raised your hand. Why you have raised? Ma'am, tappe button hodidare. Yes. Tappe button hodidare, ma'am. Okay. So the first classification is dynamic and static or channelization. Dynamic andre namge yavaga beku avaga use madkottivi, whereas static in the sense it is fixed, esht kottirthara ashtane utilize madkobeku. And under the static we studied three types, TDMA, FDMA and CDMA. And under the dynamic you have two categorizations, one is random and another one is scheduled. One random, innond scheduled. ರ್ಯಾಂಡಮ್ ಒಳಗಡೆಗೆ ಮೂರು, ಒಂದು ಅಲೋಹ, ಅಂಡ್ ದೆನ್ ಯು ಹ್ಯಾಡ್ ಕ್ಯಾರಿಯರ್ ಸೆನ್ಸ್ ಮಲ್ಟಿಪಲ್ ಆಕ್ಸೆಸ್ ಸಿ ಎಸ್ ಎಂ ಎ ಅಂಡ್ ಸಿ ಎಸ್ ಎಂ ಎ ಸಿ ಡಿ. ಅಲೋಹದೊಳಗೆ ಪ್ಯೂರ್ ಅಲೋಹ, ಸ್ಲಾಟೆಡ್ ಅಲೋಹ, ರ್ಯಾಂಡಮ್ ಒಳಗಿಂದ ಕ್ಲಾಸಿಫಿಕೇಶನ್ಸ್ ಇವು. ಅಂಡ್ ದೆನ್ ಕ್ಯಾರಿಯರ್ ಸೆನ್ಸ್ ಸಿ ಎಸ್ ಎಂ ಎ ಒಳಗೆ ಪರ್ಸಿಸ್ಟೆಂಟ್, ನಾನ್ ಪರ್ಸಿಸ್ಟೆಂಟ್ ಅಂಡ್ ಇನ್ ಪರ್ಸಿಸ್ಟೆಂಟ್, ಒನ್ ಪರ್ಸಿಸ್ಟೆಂಟ್ ಅಂಡ್ ಪಿ ಪರ್ಸಿಸ್ಟೆಂಟ್. ಅಂಡ್ ದೆನ್ ಫೈನಲಿ ಸಿ ಎಸ್ ಎಂ ಎ ವಿತ್ ಸಿ ಡಿ. Other categorization was scheduling, and under scheduling reservation, polling, token passing. Reservation one day other,
polling olaga mat centralized distributed and in centralized over line over radio amele last ge token passing anna kalutu. So all these are medium access controlling. They are all medium access controlling protocols or techniques. And in the next class we'll start with a fresh topic. Idu one portion anna complete matte. And next we'll start with Ethernet. In the next class we'll start with a fresh topic, that is Ethernet. Aduk standardization 803 nu direct agi bandiruvanta name alla, adukinta munche bere names anna kottidru, adadmelu bere names bandavu. So what actually is Ethernet, classification of Ethernet, and then evolutions in Ethernet. Ethernet to bere bere stages anna pass aagi bandetti, heng pass aagetti, adrolage enen modifications athwa changes aagyavu annodanna study madona. So in the next class we'll start with a new topic, that is Ethernet. Any doubts in multiple access control protocols, medium anna access maduvanta protocols anna yen study madevalla bere bere classifications, adrolage enre doubts idra kelabahudu. If you have any doubts in this particular topic you can ask. Yavudrolagadru irbodu FDMA, TDMA, CDMA, reservation, polling, token passing, Aloha, CSMA, CSMA CD. If you have any doubts you can clarify them. Okay, if you don't have any doubts then we'll end this session here, and in the next session we'll start with Ethernet. No doubts? Yaru enu kelikattilla, yargare enre doubts idre kelri ant helide nana, but nobody is asking.